എന്തേ ചമ്മ ഭാരി ചമ്മ മറന്നുണ്ടോ ഇത് ഇതെടുക്കോ ഇത് 100 രൂപ പിന്നെതാ ഈ ബുക്കല്ലേ തണ്ണി വെച്ചിട്ട് ഇല്ലുണ്ടല്ലേ ഇത് ഇങ്ങനെ ചമ്മ പുളിയുണ്ട് പുളിത്ത് गाय साथ भी देखिए आपको ಆದರೆ ಎಲ್ಲಾದ್ರೂ ಇದನ್ನು ಒಮ್ಮೆ ಅದ್ರ ಪ್ಲೀಸ್ ಹಾಕೇವಿ ಇಲ್ಲ ಜನರು ಪ್ಲೀಸ್ ಹಾಕೇವಿ ನಿಂಗೆ ಯಾರ ಹಾಕೋಣ ಇಂಕದಲ್ಲಿ ಯಾರ ಹಾಕೋಣ ಅಂತ ನಾನು ಹೇಳ್ತಾ ಅಪ್ಪ ಇಪ್ಪ ಅಕ್ಕಗೆ ಕಫ ಉಂಟದೆ ಅದು ಕಾಟಿದಂಡೆ ಅದು ಚೊಮ್ಮೆ ಅದು ಕಫ ಅದೆಲ್ಲ ಉಂಟು ಅಪ್ಪ ನಾನು ಕಾಟಿದ್ದೆ ಇನ್ನೇ ಮುಚ್ಚಿದೆ ನಾವು ಮುಚ್ಚೆ ಇಟ್ಟಲ್ಲೇ ಇದು ಹೇಳ್ತಿದ್ದೆ ಇದು ನನಗೆ ಅವಶ್ಯಕ ಅಪ್ಪ ನಾನು ಗ್ಯಾಸ್ ಬಿಟ್ಟದು ನಿಂಗೆ ಮೆಲ್ಲ ಬರ್ಬಾರ್ದು ಪಾಟ್ ಮಾಡಿದ ಫಾಸ್ಟ್ ನಾನು ಚಲ್ಲ ಇದು ನಿಂಗೆ ಮೆಲ್ಲ ಹಾಕೋಣ ಹಿಂಗೆ ಮೆಲ್ಲ ಬರ್ನ ಹಿಂಗೆ ಮೆಲ್ಲ ಹಾಕೋಣ ಜೋರು ಬರ್ನ ಜೋರು ಹಾಕೋಣ ತನಿಕೊಂಡು ತನ್ನ ಆಗುತ್ತೆ ಇಲ್ಲಿ ಕೊಡ್ತಾರ ಎತ್ತರ ಕೊಡ್ತೀರ ಅದು ಇಂತ ಪೈಪ್ ಹೊಲಿக்கிறಲ್ಲ ಅದು ಅವಶ್ಯ ಇಲ್ಲ ಇದು ಎಷ್ಟು ಬೇಕು ಪ್ಲಾಸ್ಟಿಕ್ ನನಗೆ 3 ಕೊರೋನಾ ಬಂದರೆ കൊറോണ നിൽക്കില്ലേ പൈപ്പിൽ നിന്നല്ല വേണ്ട ഇങ്ങനത്തെ സ്റ്റീൽ പോലത്തേത് അന്നല്ലേ ബെസ്റ്റ് അപ്പൊ നിങ്ങൾക്ക് ഈ വീഡിയോ ഇഷ്ടപ്പെട്ടാൽ ലൈക്ക് ചെയ്യുക ലൈക്ക് ആക്കുന്നു ഷെയർ ആക്കുന്നു സബ്സ്ക്രൈബ് ആക്കുന്നു പ്ലീസ് സബ്സ്ക്രൈബ് ആക്കുന്നു പിന്നെ ഷെയർ ആക്കുന്നു പിന്നെ ലൈക്ക് ആക്കുന്നു सब्सक्राइब सब्सक्राइब प्लीज सब्सक्राइब फिर 1000 लाइक 1000 सब्सक्राइब शेयर मत भूलिएगा अपन नेक्स्ट वीडियो का नाम